ಮಂಗಲമായ ಗೋಚಾರತಿ ವಿಚಾರತ್ತು ರಾಮ ಪೂಜಾರಿ ಗೋಪ ಪೂಜಾರಿ ಹಿಟ್ಟರ ಸಂಸಾರಡು ಯೋಗತ್ತಿನ ಕುಟುಂಬ ಭಾಗ್ಯತೆ ಸತ್ಯಲೆಗೆ ಅಡಿಪಾಯ ಮೇಲ್ಮಾಡಿ ಗುಡಿಗೋಪುರ ಕಟ್ಟಾದು ಕೋಡಾಪಿನೆಂಚಿನ ಕಾರ್ಯಭಾಗಗಳು ಸತ್ಯಲ್ ಮಲ್ಪ ಮತ್ತಿಲಕ್ಕಾಡು ಇನಿತಾದನುಡು ದೇವೇ ದೇವ ದೈವೊಂದಿಗೆ ಮನಬುಟ್ಟಾದು ರಾಮ ಪೂಜಾರಿ ಗೋಪ ಪೂಜಾರಿ ಹಿಟ್ಟರ ಸಂಸಾರಡು ಹೊಂಡ ಸಂಸಾರಡು ಅಕಾಯ ಪೂಜಾರ್ತಿ ಒಂಜು ಕಾವ್ಯದ ಬಂಗಾರ ರಾಶಿಪತ್ತೊಂದು ಹಿರಿಯರ ಬನ್ನೆಂಚಿನ ಬಾಯಸಾಲ ಯೋಗ ಕಲಿಗೆತ್ತನ್ನ ಭಾಗ್ಯನ ಕಲಿಗೆತ್ತನ್ನ ಸತ್ಯಲಿಂದ ತಾವುದ ರಾಜಸ್ಥಾನದಲ್ಲಿತ್ತದು ಗಿಂಡರ ಬೇರು ಬಂಡಿದ ಬಲಿ ನೇಮ ಗೊರ್ಪೆಲ್ಪಿನ ಕಾಲೋಡು ನಂಬಿಕೆಯಲ್ಲಿದೆಯೇ ಇನಿದಾದನುಡು ಎಡಬಲಟು ರಾಜ್ಯವನ್ನು ಕೊಡೊಂದು ಗ್ರಾಮಕರು ಒಟುಮಲ್ಪಾದು ಇಡೀ ಸಂಸಾರ ಒಪ್ಪದಪ್ಪಾದು ಅಪ್ಪ ಚಿಕ್ಕಮ್ಮ ಗೋಡಾಪಿನೆಂಚಿನ ಸೇವೆಯನ್ನು ಕೊರ್ದು ಸಾನ್ನಿಧ್ಯದ ಬರಭಾಗ್ಯಪಡಾದು ನಂದಾರಿಪತ್ತೊಂದು ನಿಗಲವರಮಂಡ ರೈತ ಸಿಂಗಾರವಲ್ಪಾದು ಪರವೃದ್ಧ ಪ್ರತಿಭಾನಿ ಸಾನ್ನಿಧ್ಯ ಮುತ್ತಲ್ಪಾದು ಮುತ್ತಕ್ಕನ ಎಣ್ಣೆ ಕೊದ್ದು ಮೈಜಲಕವಲ್ಪಾದು ದೈವ ಸಾರಜಿಮಾದಿ ಬಂದಲ್ಲಿತ್ತೇನೆ ಆಪತ್ತುಡ ಅಪ್ಪವೆತ್ತಿ ಬಾಲ್ಯಮಿತ್ತ ಆವೇಶವತ್ತೊಂಡ ಸಾನ್ನಿಧ್ಯವೆತ್ತಿನ ಹೊರಬಂಡಾರನು ಸಂತಾನದತ್ತಗಟ್ಟಿ ತೆತ್ತು ಕೊರ್ದು ರಾಜ್ಯವನ್ನು ತೇಜಮಲ್ಪಾದು ಊರುನಿ ದಿಬ್ಬಾಡವಲ್ಪೊಂದು ಕಡಿಶಾನಿದು ಅಂಗಾಡಿ ಜಪ್ತೊಂದು ಮಾರ್ಯ ಮದುಮೆಯಾದು ಹಾರಬಲ್ ಕೂಡ ಭಾರವೊಂದು ಕಲುಷ ಬೃಂದಾನ ಕಟ್ಟೆನೆ ದೇವರೇ ಭೇಟಿ ಗೊತ್ತು ಬಣ್ಣದ ಕಲೆ ಬಂಡ ಅಗ್ನಿದಗಲೆ ಅಗ್ನಿ ಬಿಪ್ಪದ ಕಲೆಗೆ ಸದ್ದುತ್ತಾರ ಪನ್ಪಾದು ಪಾಡಿಕೊಂತಾಲ ಜಪ್ಪನು ಬೊಗ್ಗು ವಿದಡಿಯ ಜಿಮಾದಿ ಆಪತ್ತುಡು ಭಾಗ್ಯ ಕೊರಿಯ ವಿಧ ವಿಧ ಸತ್ತಡ ಬಗೆ ಬಗೆ ರೂಪಡು ಬರ್ತಂಪಿನ ದೇವರದಿಗಿಂಜಿ ದೈವರ್ಗಮಲ್ಲೇ ಮೂಲಮೈ ಚಂದ ಸೇವೆದು ಸಂಸಾರದತ್ತಗಡು ಸದ್ದುತ್ತಾರ ಪನ್ಪಾದು ಯಾನಿಲ್ಲ ಅನ್ಪಿನ ಎದೆತಟ್ಟದ ಭಾಷೆ ಕೊರಿ ಸ್ವಾಮಿ ಸಾಳಜಿಮಾದ ಬಂಟ ஒரு வாரடு கக்கத்திச்சடு பத்தொண்ட இருவாரடு அக்னிரட்ட உட்பினஞ்சு ಕೊಟ್ಟು ಅಂಜಿನದಾಳ ವಿಷವರ್ಪಿನೆತ್ತಂದ ಈ ರಾಜ್ಯಡು ಒಡೆಯಾದಿತ್ತಿನ ಮಹಾಗಣಪತಿ ಮಾರುದ್ರ ಮಾಲಿಗೆ ದೇವರನ ಪಾದಪತ್ತಲ ನಾಗಬ್ರಹ್ಮರ ದುಮ್ಮದಿಪಾಲ ಮೂವರು ಬೈದಲ ಅಪಾಯ ಪತೊಂದ ಮಾದೇವಿ ವರಿಗೊಬ್ಬರಿಯನ್ನು ದುಮ್ಮದಿಪಾದ ಅಪ್ಪೆ ಚಿಕ್ಕಮ್ಮ ಆಯ್ಗುಳಿನ ಪಾದಪತೊಂದು ರಾಮ ಪೂಜಾರಿ ಗೋಪ ಪೂಜಾರಿ ಎರುತ್ತರು ಸತ್ಯಂದುಪದಿ ಪಾದು ಭಕ್ತಿಕಾಲದ ಗುಂತುಮತ್ತೊಂದು ವಿಷನು ಅಲ್ತದು ಅಮೃತಗಳಿಗೆ ಸಿದ್ಧಿಯೋಗಮಲ್ಪಾದು ಅಮೃತಗಳಿಗೆ ಅಪ್ಪೆ ವ್ಯಕ್ತಿ ಬಾಲ್ಯ ಮೆತ್ತು ಆವೇಶ ಬತ್ತೊಂದು ಸಂಸಾರದ ಅಭ್ಯಾಸ ಮಡಿಪದಾರ ಬರ್ಲಂದು ಒಂಜಿ ರಾಜ್ಯ ಸಮಸ್ಥಾನ ವರಸ್ಥಾನ ಗ್ರಾಮಕರೆ ಗಡ್ಡಪಟ್ನ ಸಾರಾಳು ನಾಲ್ಕರೆ ನಂಬಿ ಸಂಸಾರ ಪಚ್ಚಿಸ್ತಾರೆ